ಕತೆ ಕತೆ. ಒಂದೂರ್ಲಿ ಒಬ್ಬ ಮೀಸೆ ಉಕ್ಕಪ್ಪ ಇದ್ದು. ಅವು ನೆಂಟ್ರು ಬಾಕನ ಇರ್ಲಿಂತ ಸುಮಾರು ಕೋಳಿಗಳ ಸಾಕಿದ್ದು. ಮೈಪ, ಉರಿಯ, ಕಡ್ಲೆ, ಬೆಳ್ಳೆ, ಕುಪ್ಲ, ಕಡ್ತ, ಹೆಂಟೆ, ಲಾಕಿ, ಬಿಳ್ಳೆ ಅಂತ ಸುಮಾರು ಕೋಳಿಗ ಇದ್ದ. ಅದರಲ್ಲಿ ಒಂದು ಹೈದ ಮೈಪ ಹುಂಜಂಗೆ ಬಾರಿ ಹಾಂಕಾರ. ಹೇಳ್ದ ಮಾತು ಕೇಳಿಕಿಲ್ಲ. ನಾ ಬಾರಿ ಪೊರ್ಲು, ನನ್ನ ಬಣ್ಣನೇ ಲಾಯ್ಕ್, ನನ್ನ ತೊಪ್ಪುಳೆ ಕಲರ್ ಕಲರ್ ತೇಳಿ ಐಸ್ರ ಮಾಡಿಕೊಂಡು ಉಳಿದ ಕೋಳಿಗಳಿಗೆಲ್ಲ ತಮಾಷೆ ಮಾಡಿ ಬೆರ್ಸಿ ಕೊಡ್ಪುದು. ಈ ಹೈದ ಹುಂಜನ ಉಪದ್ರ ತಡೆಕಾಗದೆ ಎಲ್ಲಾ ಕೋಳಿಗ ಸಣಪ ಹುಂಜಂಗೂ ಚಿಕ್ಕವ ಹೆಂಟೆಗೂ ದೂರು ಕೊಟ್ಟ. ಅವು ಕರ್ದು ಬುದ್ಧಿ ಹೇಳ್ದು. ಇದು ಕೊಕ್ಕರೆಕೋ ಕೋ ತೇಳಿ ಸಣಪ ಹುಂಜಂಗೆ ಹಾರಿ ಕೊಡ್ಪಿತ್ತು. ಸಣಪ ಹುಂಜ ಚಿಕ್ಕವ ಹೆಂಟೆಗೆ ಬೊಯ್ಕೊಂಡು ಅಯ್ಯೋ ತೇಳಿ ಉರಿ ತಡೆಗೆ ಬರ್ತದೆ ಓಡ್ದು. ಇತ್ತ ಚಿಕ್ಕವ ಹೆಂಟೆ ನಿಂಗೆ ಕಲ್ಸಿನ ಮಂಗ ತೇಳಿ ಪಿಳ್ಳೆಗಳ ಕರ್ಕೊಂಡು ಸೀದಾ ನವಿಲಣ್ಣನ ಮನೆಗೆ ಹೋದು. ನವಿಲಣ್ಣ ಚಾಳೆ ಕೊಡಿಲಿ ಮೊಂದ್ರಿ ಹಾಕಿ ಮಲಗಿತ್ತು. ಚಿಕ್ಕವ ಹೆಂಟೆ ಕೊಟಕುಟ್ಟಿ ಕರೆದು ಕೇಳಿ ನವಿಲಣ್ಣ ಅವನ ಸಂತಾನನೆಲ್ಲ ಕರ್ಕೊಂಡು ಬಂತು. ಚಿಕ್ಕವ ಹೆಂಟೆ ಎಲ್ಲಾ ವಿಷಯನ ಹೇಳ್ತು. ಹೈದ ಹುಂಜನೇ ಪೊರ್ಲು, ಅವನ ಬಣ್ಣ ಬಾರಿ ಲಾಯ್ಕುತ್ತ ಅವಂಗೆ ಹಾಂಕಾರ. ನಮ್ಮ ಒಬ್ಬನನ್ನು ಸರಿ ಗಂಜಿ ತಿಂಬಕ್ಕೆ ಬಿಡ್ದಲೆ, ಅವಂಗೆ ಹೆಂಗಾರು ನೀ ಬುದ್ಧಿ ಕಲ್ಸಕು ತೇಳಿಕೊಂಡು ಚಿಕ್ಕವ ಹೆಂಟೆ ಕೇಳಿಕೊಂಡತು. ನವಿಲಣ್ಣಂಗೆ ಸಿಟ್ಟು ಬಾತು. ಎಲ್ಲಾ ನವಿಲುಗಳ ಕೂಕುಳು ಹಾಕಿ ಕರ್ತು. ಅವೆಲ್ಲ ರಂಕೆ ಬುಡ್ಸಿ ಗೆರಿನ ಕೆದ್ರಿ ಕೊಂಡ್ಕಂಡು ಕೋಳಿಗೂಡು ಹತ್ತಲೆ ಬಂದು. ನವಿಲುಗಳ ಬಣ್ಣ ಕೊಣಿಯುವ ಸ್ಟೈಲ್ ಪಳಪಳ ಹೊಳಪುದರ ನೋಡಿ ಹೈದ ಹುಂಜ ಚಪ್ಪೆ ಆಗಿ ಮೋರೆ ಕೆಳಗೆ ಹಾಕಿ ನನ್ನದು ತಪ್ಪಾಯ್ತು, ನಾ ಇನ್ನು ಮುಂದೆ ಯಾರಿಗೂ ಕಚ್ಚಿ ಕೊಡ್ಪುದುಲೆ, ಜಂಬನು ಮಾಡುದುಲೆ ತೇಳ್ಕೊಂಡು ಕ್ಷಮೆ ಕೇಳ್ತ. ಇದರ ಕೇಳಿ ಎಲ್ಲಾ ಕೋಳಿಗಳಿಗೆ ಖುಷಿ ಆಯ್ತು. ನವಿಲಣ್ಣ ಎಲ್ಲವಕ್ಕೂ ಒಂದೊಂದು ನವಿಲುಗರಿ ಕೊಟ್ಟು, ನೀವೆಲ್ಲವೂ ಪೊರ್ಲು ಒಳರಿ, ಯಾರು ಮೇಲೂ ಇಲ್ಲ ಕೀಳು ಇಲ್ಲ, ಯಾಗೋಳು ಖುಷಿಯಲ್ಲಿ ಇರಿತ ಹೇಳಿ ಖುಷಿಯಲ್ಲಿ ಕೊಂಡು. ಇಷ್ಟೇ ಕತೆ ಮುಕ್ತು.